ಕಾರ್ನಲ್ಲಿ ಬೆಂಗಳೂರಿಗೆ ಬರ್ತಿದ್ದ. ಆದರೆ ಅದೇನಾಯ್ತೋ ಏನೋ ಗೊತ್ತಿಲ್ಲ. ಬೆಂಕಿ ಕೆನ್ನಾಲ್ಗೆಗೆ ಕಾರಿನ ಜೊತೆ ಆತನು ಕೂಡ ಸಜೀವ ದಹನ ಆಗಿದ್ದಾನೆ. ಅಷ್ಟಕ್ಕೂ ಏನಾಯ್ತು, ಘಟನೆ ನಡೆದಿದ್ದೆಲ್ಲಿ, ಅದನ್ನೇ ತೋರಿಸ್ತೀವಿ. ನಡು ರಸ್ತೆಯಲ್ಲೇ ಧಗಧಗನೆ ಒತ್ತಿ ಉರಿದ ಕಾರು, ಮುಗಿಲೆತ್ತರಕ್ಕೆ ಬೆಂಕಿಯ ಕೆನ್ನಾಲಿಗೆ. ಕಾರ್ನಿಂದ ಹೊರಬರಲು ಸಾಧ್ಯವಾಗದೆ ಸುಟ್ಟು ಭಸ್ಮವಾದ ಕಾರು ಚಾಲಕ. ಈ ದೃಶ್ಯ ಕಂಡು ಬಂದದ್ದು ನೆಲಮಂಗಲ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ. ಸಮಯ ಸರಿಯಾಗಿ ಮಧ್ಯಾಹ್ನ 3 ಗಂಟೆ. ತುಮಕೂರು ಮಾರ್ಗದಿಂದ ಬೆಂಗಳೂರು ನಗರದ ಕಡೆ KA 04NB 5879 ನಂಬರ್ನ ಮಾರುತಿ ಕಂಪನಿಯ ಕಾರು ತೆರಳುತ್ತಾ ಇತ್ತು. ಈ ವೇಳೆ ಕಾರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಏನಾಗ್ತಿದೆ ಅಂತ ತಿಳಿಯೋದ್ರೊಳಗೆ ಅನಾಹುತವೇ ನಡೆದು ಹೋಗಿತ್ತು. ನೋಡ್ತಿದ್ದಂತೆ ಧಗಧಗನೆ ಒತ್ತಿ ಉರಿದ ಕಾರು ಭಸ್ಮವಾಯಿತು. ಚಾಲಕ ಸಹ ಕಾರ್ನಿಂದ ಹೊರಬರಲು ಸಾಧ್ಯವಾಗದೆ ಸಜೀವ ದಹನವಾದ್ರು. ಕೂಗಾಟ ಕಂಡು ಓಡೋಡಿ ಬಂದ ಸ್ಥಳೀಯರು ಬೆಂಕಿ ನಂದಿಸಲಾಗದೆ ಅಸಹಾಯಕರಾದ್ರು. ಕಾರ್ನಲ್ಲಿದ್ದ ವ್ಯಕ್ತಿ ಸಜೀವ ದಹನವಾಗಿದ್ದನ್ನ ಕಂಡು ಮರುಕಪಟ್ರು. 3 ಗಂಟೆ ಹೊತ್ತಲ್ಲಿ ಆಗಿದೆ. ರನ್ನಿಂಗ್ ಅಲ್ಲಿರೋ ಕಾರೇ ಬೆಂಕಿ ಹತ್ಕೊಂಡಿದೆ. ಕಾರಲ್ಲಿ ಒಬ್ಬರು ಇದ್ರು. ಮೋಸ್ಟ್ಲಿ ಟೆಕ್ನಿಕಲ್ ಇಶ್ಯೂಸ್ ಇಂದ, ರೇಡಿಯೇಟರ್ ಇಶ್ಯೂಸ್ ಇಂದ ಬೆಂಕಿ ಹತ್ಕೊಂಡಿದೆ. ಫಸ್ಟ್ ಟೈರ್ಗೆ ಹತ್ಕೊಂಡಿದೆ. ಸೊ ಡೋರ್ ಲಾಕ್ ಆಗಿದೆ ಅನ್ಸುತ್ತೆ. ಆಮೇಲೆ ಬೆಲ್ಟ್ ಕೂಡ ಲಾಕ್ ಆಗಿತ್ತು. ಹೊರಗಡೆ ಬರೋಕ್ಕಾಗಿಲ್ಲ. ಸೊ ನಮ್ಮ ಎದುರುಗಡೆನೆ ಒಂದು 20 ನಿಮಿಷ ಉರಿದಿದೆ ಕಾರು. ಸೊ ಅವ್ರ ಕಾರಲ್ಲೇ ಅನ್ಫಾರ್ಚುನೇಟ್ಲಿ ಹೋಗಿದ್ದಾರೆ. ನೆಲಮಂಗಲ ಅಗ್ನಿಶಾಮಕ ದಳದ ಸಿಬ್ಬಂದಿ ಬರುವಷ್ಟರಲ್ಲಿ ಕಾರು ಸಂಪೂರ್ಣವಾಗಿ ಹೊತ್ತಿ ಉರಿದಿತ್ತು. ಚಾಲಕ ಜೀವಂತವಾಗಿ ಶವವಾಗಿದ್ದ. ಬೆಂಕಿಯನ್ನ ನಂದಿಸಿದ ಅಗ್ನಿಶಾಮಕ ಸಿಬ್ಬಂದಿ ಮೃತದೇಹವನ್ನ ಹೊರಕ್ಕೆ ತೆಗೆದು ನೆಲಮಂಗಲ ಶವಾಗಾರಕ್ಕೆ ಶಿಫ್ಟ್ ಮಾಡಿದ್ರು. ಸಡನ್ ಆಗಿದ್ದು ಕಾರು ಬೆಂಕಿ ಹತ್ಕೊಂಡ್ಬಿಡ್ತು. ಬೆಂಕಿ ಹತ್ಕೊಂಡ ಏನಾಯ್ತು ಅಂತ ಓಡಿ ಬಂದು ಡೋರ್ ತೆಗೆದು ಡೋರ್ ಎಲ್ಲ ಕಡೆ ಲಾಕ್ ಆಗಿತ್ತು. ತಿರ್ಗಾ ಲಾಕ್ ಅನ್ನ ಏನು ಮಾಡಕ್ಕಿಲ್ಲ. ಅಕ್ಕಪಕ್ಕಲ್ಲಿ ಒಂಚೂರು ಕಲ್ಲುಗಳಿದ್ದು ತಗೊಂಡು ಗ್ಲಾಸ್ ಎಲ್ಲ ಹೊಡೆದು ಓಪನ್ ಮಾಡಿದ್ವು. ಆದ್ರೂ ಆ ಬಾಡಿ ನಾವು ಆಚೆ ತೆಗಿಬೇಕಂದ್ರೆ ನಮ್ಮ ಕೈಲಿ ಆಗಲಿಲ್ಲ. ಬೆಂಕಿ ನಮ್ಮ ಕೈ ತಗಲಾಕೋಕ್ ಬಂತು. ತಿರ್ಗಾ ಫೈರ್ ಇಂಜಿನ್ ಫೋನ್ ಮಾಡಿದ್ವಿ. ಆಮೇಲೆ ಅವ್ರು ಬಂದು ಫೈರ್ ಇಂಜಿನಿಯರ್ ಬರ್ಬೇಕು ಅಷ್ಟೇ ಬಾಡಿಲಿದ್ದ ಡ್ರೈವರು ಬರ್ನ್ ಆಗಿದ್ದ. ಇನ್ನು ಈ ಘಟನೆಯಿಂದಾಗಿ ಕೆಲಕಾಲ ಬೆಂಗಳೂರು ತುಮಕೂರು ರಾಷ್ಟ್ರೀಯ ಹೆದ್ದಾರಿ ರಸ್ತೆಯಲ್ಲಿ 4-5 ಕಿಲೋಮೀಟರ್ ದೂರ ವಾಹನ ದಟ್ಟಣೆ ಉಂಟಾಗಿತ್ತು. ಸದ್ಯ ಕಾರಿನ ನಂಬರ್ ಮೂಲಕ ನೆಲಮಂಗಲ ಸಂಚಾರಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಕಾರು ಮಾಲೀಕ ಅನಿಲ್ ಕುಮಾರ್ ಜಾಲಹಳ್ಳಿ ನಿವಾಸಿ ಅಂತ ಮಾಹಿತಿ ತಿಳಿದಿದೆ. ಪ್ರಕಾಶ್ ಪಬ್ಲಿಕ್ ಟಿವಿ, ನೆಲಮಂಗಲ.